ಎತ್ತು ನಡಿಗೆ ಬಿಡೋದನ್ನು ಒಂದು ಕಲೆ. ಎತ್ತು ನೋಡ್ರಿ, ಈಗ ನಡಿಗೆ ಬಿಟ್ಟವಾಗ ಈ ತರ ತಲೆ ಎತ್ಕೊಂಡು ಬರ್ಬೇಕು. ಇವಾಗ ನೀವು ನೋಡಿದ್ರಲ್ಲ ನಮ್ಮ ಆನಂದ ಚೆನ್ನಾಗಿ ಹೊಡಿತಾನೆ ಎತ್ತು ಅಲ್ಲ, ನಾನು ಫೇಮಸ್ ಎತ್ತು ಹೊಡಿಯೋದ್ರಲ್ಲಿ ಚೆನ್ನಾಗಿ ಹೊಡಿತಾನೆ. ಈಗ ತಲೆ ಎತ್ಕೊಂಡು ಹಿಂಗೆ ಬರಬೇಕು ಎತ್ತು ನಡಿಗೆ, ಆವಾಗ ಚೆನ್ನಾಗಿ ಪಾಸ್ ಆಗ್ತದೆ ಅಂತ. ಆನಂದ ಅಂತ ಇವರು ಬಸರಾಳು. ನಮಸ್ಕಾರ. ಇವರು ಕೊಂಬೆಲ್ಲ ಮಾಡ್ತಾರಣ್ಣ, ಕೊಂಬು ಪಾಲಿಶ್ ಮಾಡೋದು. ಆಮೇಲೆ ಈ ಥರ ಈ ಕೊಂಬು ಈ ಥರ ಮುರ್ಕೊಂಡಿರಲಿ ಇಲ್ಲ ಈ ಥರ ಬಿದ್ದೋಗಿರಲಿ, ಕೊಂಬನ ಈ ಥರ ನೇರ ಮಾಡ್ತಾರೆ. ಅದು ಆ ಕಲೆ ಇವರಲ್ಲಿದೆ. ಇವಾಗ ನಮ್ಮ ಎತ್ತುಗಳಿಗೆಲ್ಲ ಮಾಡಿರೋದು ಇವರೇನೇನೆ. ಆನಂದ ಅವ್ರು ಯಾವ್ಯಾವ ಜಾತ್ರೆಗಳು ಹೋಗ್ತೀರ ನೀವು? ಸರ್, ನಾವು ಮಾಮೂಲಿ ಘಾಟಿ, ಬಸವನಗುಡಿ, ಸಪ್ಲಮ್ಮ ಎಲ್ಲ ಜಾತ್ರೆ, ಬೇಬಿ, ಸಿಹಳ್ಳಿ ಎಲ್ಲ ಜಾತ್ರೆ ಹೋಗ್ತೀವಿ ಸರ್. ಕೊಂಬು ಯಾವುದೇ ರೀತಿ ಇದ್ರು ನೀವು ನೇರ ಮಾಡ್ತೀರ? ಯಾವುದೇ ಎತ್ತಲೆ ಮುಂದೆ ಬಕ್ಕಂಡಿರ್ಲಿ ಹಿಂದೆ ಬಿದ್ದೋಗಿರ್ಲಿ ಸ್ಟ್ರೈಟ್ ಮಾಡಿಬಿಟ್ಟೆ ಎಲ್ಲ ನೀಟ್ ಮಾಡ್ತೀವಿ. ಯಸು ನೋಡ್ರಿ ಇವಾಗ ಯಾವ ಥರ ಇದೆ ಆ ಕೊಂಬೇಕಾದ್ರೆ ಸ್ಟ್ರೈಟ್ ಮಾಡೋದನ್ನು ಬೇಕಾಗಿದ್ರೆ ಈ ಥರ ಮಾಡ್ಬೋದಣ. ಈ ಓರಿ ಈ ಎತ್ತು ಲೆಕ್ಕಕ್ಕೆ ಇವಾಗ ಈ ಎತ್ತು ಏನಿದೆ ಈ ಲೆಕ್ಕಕ್ಕೆ ಆ ಯಸುನು ಮಾಡಿ ನಿಲ್ಲಿಸ್ತಾರೆ. ಹೌದಾ? ಆ ಯಸು ಹೆಂಗಿದ್ರು ಎತ್ತನ ಥರ ಬೇಕಾದ್ರೆ ಕೊಂಬ ಮಾಡ್ಬೋದು. ಹಾಂ ಮಾಡಿಸ್ತಾರೆ. ಏನು ಚಾರ್ಜ್ ಮಾಡ್ತೀರಾ ಒಂದು ಎತ್ತಿಗೆ ಒಂದು ನೇರ ಮಾಡಲಿಕ್ಕೆ? ಸರ್ ಒಂದು ಸಾವಿರ, ಒಂದು ಎತ್ತಿಗೆ ಒಂದು ಜೊತೆ ಮಾಡಿದ್ರೆ ಒಂದು ಸಾವಿರ. ಒಂದು ನಿಮ್ಮ ಕಸಬೆ ಇದೆ? ಹಾಂ, ನಮ್ಮ ಕಸಬೆ ಇದೆ ಸರ್. ಹಾಂ, ನಮ್ಮ ತಾತಾರೆಲ್ಲ ಮಾಡ್ತಿದ್ರು, ನಾವು ಅದನ್ನೇ ಮಾಡ್ತೀವಿ. ಹಿಂಗೆ ಅಣ್ಣರೆಲ್ಲ ಗೊತ್ತಿರೋ ದೊಡ್ಡ ದೊಡ್ಡ ಎತ್ತೆಲ್ಲ ನಾನೇ ಮಾಡಿಕೊಟ್ಟಿರೋ ಜಾಸ್ತಿ. ಹಾಂ ಹಾಂ ಹಾಂ. ಈಗ ಯಾವ ದೊಡ್ಡ ಎತ್ತವೆ, ಈ ಅಣ್ಣರು ನಾಲ್ಕನೇ ಎತ್ತು, ಅವು ಅಣ್ಣ 60 ಲಕ್ಷ ಕೊಡ್ತಾನೆ. ಆ ಎತ್ತೆಲ್ಲ ಪೂರ್ತಿ ನಾನೇ ಕೊಂಬ ಮಾಡಿಕೊಟ್ಟಿದ್ದು. ಇವುಗಳಿಗೂ ಇವರೇ ಮಾಡಿದ್ದು ಈ ಎತ್ತಿಗೆ. ಇಲ್ಲಿರೋ ಇವ್ರು ತೊಂದರೆ ಎತ್ತಗಳಿಗೆಲ್ಲ ನಾನೇ ಕೊಂಬ ಮಾಡಿರೋದು. ಈ ನಾಲ್ಕಲ್ಲಿ ಎತ್ತು ಬಿಡ್ತೀಯಾ? ಫಸ್ಟ್ ಹೋಗ್ಬಿಡು ಬಿಡು. ದಾರಿನಾಗ ಬಿಟ್ಟಾಗ ಗೊತ್ತಾಗೋದಣ್ಣ ಇವ್ರು ನಡಿಗೆ. ದಾರಿನಾಗ ಬಿಟ್ರೆ ಹೌದೌದು ನಡಿಗೆ ಗೊತ್ತಾಗ್ತಿದ್ರು. ಹೋಗು ಅದ್ರಿಂದ ತಾಕೆ ಎತ್ಕೊಂಡು ಹೋಗ್ಬೇಕಿತ್ತು. ಕಟ್ಟಾಕ್ ಬಿಡು, ಕಟ್ಟಾಕ್ ಬಿಡು, ಹಂಗೆ ಹಂಗೆ ಹೋಗು. ಕಟ್ಬಿಡೋದ ಎತ್ತಕ್ಕೆಲ್ಲ ನಾನು ಬೀಸಿರ್ಬೇಕು ಆಳು. ಅದನ್ನ ಹಗ್ಗ ಹಿಂಗೆ ಹಾಕ್ಬಿಟ್ರೆ ಹಿಂಗೆ ತಿರ್ಗಕ್ಕಾಗಲ್ಲ. ಅದಕ್ಕೆ ಕೊಂಬ ತಿನ್ನ ಮಾಡ್ಕೊಟ್ಟು ಆಗಲ್ಲ.